ಊರಿನಲ್ಲಿಯ ಸಂತೆ ಹಾಗೂ ಜಾತ್ರೆಗಳಲ್ಲಿ ಡಂಬರಾಟದಲ್ಲಿ ಹುಡುಗಿ ಎತ್ತರದಲ್ಲಿ ಕಟ್ಟಿದ ಹಗ್ಗದ ಮೇಲೆ ಉದ್ದವಾದ ಕೋಲನ್ನು ಹಿಡಿದು ಸಲೀಸಾಗಿ ನಡೆಯುತ್ತಿದ್ದನ್ನು ನೀವು ನೋಡಿರಬಹುದು. ಇಂತಹದೇ ತನ್ನಷ್ಟಕ್ಕೆ ತಾನೇ ಸಮತೂಕವನ್ನು ಸರಿ ಹೊಂದಿಕೊಳ್ಳುವ ಒಂದು ಗೊಂಬೆಯನ್ನು ಬಿಸಿ ಹಾಕಿದ ಟೂತ್ಬ್ರಷ್ಗಳಿಂದ ನಾವೀಗ ಮಾಡುವ. ಇದಕ್ಕಾಗಿ ಎರಡು ಹಳೆಯ ಟೂತ್ಬ್ರಷ್ಷು, ರಬ್ಬರ್ ಬ್ಯಾಂಡು ಹಾಗೂ ಕಟ್ಟಿಗೆ ವಿದೂಷಕ, ಕಟ್ಟಿಗೆ ಕಟ್ಟಿದಲ್ಲಿ ರಟ್ಟಿನ ವಿದೂಷಕ ಬೇಕಾಗುವು. ಬ್ರಷ್ಷದ ಬಿರುಸು ಕೂದಲಿರುವ ಬದಿಯನ್ನು ಒಂದರೊಳಗೆ ಒಂದು ಸಿಕ್ಕಿಸಿ ರಬ್ಬರ್ ಬ್ಯಾಂಡ್ದಿಂದ ಭದ್ರಗೊಳಿಸಿ ಬೆರಳಿನಿಂದ ಈ ವಿ ಆಕಾರದ ಕೆಳಗೆ ಹಿಡಿದಾಗ ಕೂಡ ಅವು ಸಮತೂಕವಾಗಿ ಅಲ್ಲಾಡುತ್ತವೆ. ಒಂದು ತಿಳುವಾದ ಕಟ್ಟಿಗೆಗೆ ಅಂಟಿಸಿದ ವಿದೂಷಕನ್ನು ತೆಗೆದುಕೊಳ್ಳಿ. ಈ ಕಡ್ಡಿಯನ್ನು ಬ್ರಷ್ಷದ ಕೂದಲಿನ ಒಳಗೆ ಸಿಕ್ಕಿಸಿ ತುದಿಯನ್ನು ಹೊರಗೆ ತನ್ನಿ. ಬೆರಳಿನ ಮೇಲೆ ತುದಿಯನ್ನು ಹಿಡಿದಾಗ ಬ್ರಷ್ಗಳು ಸಮತೂಕವಾಗಿ ನಿಲ್ಲುವವು. ಇದೇ ಕಡ್ಡಿಯ ಚೂಪಾದ ತುದಿಯನ್ನು ನೀರಿನ ಪ್ಲಾಸ್ಟಿಕ್ ಬಾಟಲಿಯ ಮುಚ್ಚಳದ ಮೇಲಿಡಿ. ಈಗ ಇದು ಕೂಡ ಅಲ್ಲಿ ಅಲ್ಲಾಡುತ್ತಾ ಅದು ತನ್ನ ಬ್ಯಾಲೆನ್ಸನ್ನು ಕಾಯ್ದುಕೊಳ್ಳುವುದು. ವಿದೂಷಕನ ಬದಿಗೆ ಗೊಂಬೆಯ ಚಿತ್ರವನ್ನು ಇಟ್ಟು ಕೂಡ ಈ ಆಟವನ್ನು ಆಡಬಹುದು. ಹೇಗಿದೆ ನಮ್ಮ ಈ ಡೊಂಬರಾಟ?